ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಹಾಗೂ ತಾಲೂಕಾ ಅಧ್ಯಕ್ಷರ ಸಮ್ಮುಖದಲ್ಲಿ ಗುಡೂರ ಎಸ್ಎನ್ ಗ್ರಾಮದಲ್ಲಿ ನಡೆದ ರೈತ ಹಾಗೂ ಹೊಸ ಅಧ್ಯಕ್ಷರ ನೇಮಕ ಸಭೆಯಲ್ಲಿ ಜಿಲ್ಲಾ ರೈತ ಸಂಘದ ಹಾಗೂ ಹಸಿರು ಸೇನೆಯ ಅಧ್ಯಕ್ಷರಾದ ಪ್ರಶಾಂತ್ ಗೌಡ ಮಾಲಿ ಪಾಟೀಲ್ ಹಾಗೂ ಜೇವರ್ಗಿ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾದ ಪಂಚಾಕ್ಷರಿ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ರೈತ ಕಾರ್ಯಕ್ರಮದಲ್ಲಿ ಹಲವಾರು ಪದಾಧಿಕಾರಿಗಳನ್ನು ಗ್ರಾಮ ಘಟಕದ ಅಧ್ಯಕ್ಷ ಹೋಬಳಿ ವಲಯ ಘಟಕದ ಅಧ್ಯಕ್ಷರನ್ನು ನೇಮಕ ಮಾಡಲಾಯಿತು. ಅತಿಥಿಗಳಾಗಿ ಮತ್ತು ರೈತರ ಒಂದು ಸಮಸ್ಯೆಗಳಿಗಾಗಿ ಹಲವಾರು ರೀತಿಯ ರೈತರಿಗೆ ಏನು ಸರ್ಕಾರದ ಲಾಭಗಳಿವೆ ಮತ್ತು ಅವ್ರಿಗೇನು ತೊಂದರೆಗಳಿವೆ ಮುಂತಾದವುಗಳನ್ನು ನಮ್ಮ ಗ್ರಾಮಕ್ಕೆ ಬಂದು ಪ್ರತಿ ರೈತರಿಗೆ ಸರ್ಕಾರದ ಯೋಜನೆಗಳಾಗಲಿ ಯಾವುದೇ ರೀತಿಯ ತೊಂದರೆಗಳನ್ನಾಗಲಿ ರೈತರ ಬೆನ್ನಿಂದ ಸದಾ ಇರ್ತೀವಿ. ನಾವೊಂದು ಸಲ ಭೇಟಿಯಾದಾಗ ಅಂದ್ವಿ ನಮ್ಮೂರು ಸ್ವಲ್ಪ ರೈತರಿಗೆ ಅವ್ರ ಕಷ್ಟ ಏನು ಬಂದಿರ್ತಾವ್ರಿ, ಸ್ವಲ್ಪ ಸರ್ಕಾರ ಯೋಜನೆಗಳು ಮುಟ್ಟಿಸ್ರಿ, ಅಧ್ಯಕ್ಷರ ತಂದಾಗ ನಾವು ಮುಟ್ಟಿಸ್ತೀವ್ರಿ. ಮೊದಲು ನಿಮ್ಮ ಗ್ರಾಮಕ್ಕೆ ಬಂದು ಕೆಲವು ಸಂಘಟನೆಗಳನ್ನು ಇದು ಮಾಡ್ಕೊಳ್ಳೋಣ, ಮಾಡಿಕೊಂಡು ಮುಂದಿನ ಆರು ಹೋಗಿಗಳಿಗೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತಂದರು. ಹೀಗಾಗಿ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರೆಲ್ಲ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೂ ಕೂಡ ನಮ್ಮ ಊರಿನ ಪ್ರಮುಖ ಹಿರಿಯರು ಸ್ವಲ್ಪ ಶಾಲು ಹೊಂದಿಸಿ ಸನ್ಮಾನಿಸ್ಬೇಕಂತ ಕೇಳ್ಕೊಳ್ತೀನಿ. ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್ ಜೈ ಕಿಸಾನ್ ಜೈ ಜವಾನ್ ಜೈ ಕಿಸಾನ್ ಬೋಲೋ ಭಾರತ್ ಮಾತಾ ಕೀ ಜೈ ಬೋಲೋ ಭಾರತ್ ಮಾತಾ ಕೀ ಜೈ